श्री महागणपतये नमः श्री गुरुभ्यो नमः हरि ओम। वारभविष्य कार्यक्रम के निमगेल्ल स्वागत सुस्वागत। इवत्तु नानु 21 मे 2023 इंद 27 मे 2023 ವಾರಭವಿಷ್ಯ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಮತ್ತೊಂದು ಸಲ ವಾರಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಮೇಷರಾಶಿಯಿಂದ ಮೀನರಾಶಿವರೆಗೂ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಈ ವಾರದಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ಏನು ಫಲವನ್ನು ಕೊಡ್ತಾರೆ ಅನ್ನುವಂಥ ವಿಚಾರ. ಈ ವಾರದಲ್ಲಿ ಬುಧ ಗುರು ರಾಹು ಮೇಷರಾಶಿಯಲ್ಲಿ, ಸೂರ್ಯ ವೃಷಭ ರಾಶಿಯಲ್ಲಿ, ಚಂದ್ರ ವೃಷಭ ರಾಶಿಯಿಂದ ಆರಂಭ ಆಗ್ತಾನೆ, ಮಂಗಳ ಮತ್ತು ಶುಕ್ರಗ್ರಹ ಮಿಥುನ ರಾಶಿಯಲ್ಲಿ, ಕೇತು ತುಲಾ ರಾಶಿಯಲ್ಲಿ, ಶನಿ ಮಹಾತ್ಮ ಕುಂಭರಾಶಿಯಲ್ಲಿ ಸಂಚಾರ. ಅಂದರೆ ಈ ವಾರದಲ್ಲಿ ಚಂದ್ರ ರೋಹಿಣಿ ನಕ್ಷತ್ರ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕಾ ನಕ್ಷತ್ರದಲ್ಲಿ ಈ ವಾರ ಚಂದ್ರ ಸಂಚಾರ ಆಗ್ತಾನೆ. ನಿಮ್ಮೆಲ್ಲ ಗೊತ್ತಿರುತ್ತೆ, ನೀವೆಲ್ಲ ದೇವಸ್ಥಾನಗಳು ಹೋದಾಗ ನಿಮ್ಮ ಗೋತ್ರ ಯಾವುದು, ನಿಮ್ಮ ನಕ್ಷತ್ರ ಯಾವುದು ಅಂತ ಕೇಳ್ತಾರೆ ಪುರೋಹಿತರು. ಅವಾಗ ನೀವು ನಿಮ್ಮ ಜನ್ಮ ನಕ್ಷತ್ರವನ್ನು ಹೇಳ್ತೀರ. ನೀವು ಜನನ ಕಾಲದಲ್ಲಿ ಯಾವ ನಕ್ಷತ್ರ ಇದೆಯೋ ಅದೇ ನಿಮ್ಮ ಜನ್ಮ ನಕ್ಷತ್ರ. ಆದ್ದರಿಂದ ಈಗ ನಕ್ಷತ್ರಗಳ ಆಧಾರ ಮತ್ತು ಗ್ರಹಗಳ ಆಧಾರ ಈ ವಾರ ನಿಮಗೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಈ ಎಲ್ಲ ವಿಚಾರ ತಿಳಿಸ್ತೀನಿ. ಕೆಲವರಿಗೆ ರಾಜಕೀಯ ಭವಿಷ್ಯದ ಬಗ್ಗೆ ಆಸಕ್ತಿ ಇರುವಂಥವರು ನಮ್ಮ ಚಾನಲಲ್ಲಿ ರಾಜಕೀಯ ಭವಿಷ್ಯ ಪೊಲಿಟಿಕಲ್ ಅಸ್ಟ್ರಾಲಜಿ ಅನ್ನುವಂತಹ ಸಪ್ರೇಟ್ ಪ್ಲೇಲಿಸ್ಟ್ ಇದೆ, ನೀವು ನಮ್ಮ ಚಾನಲಲ್ಲಿ ಹೋಗಿ ನೋಡ್ಬೋದು. ಯಾಕೆಂದರೆ ನಾನು 2023 ಈಗ ವಿಧಾನಸಭಾ ಚುನಾವಣೆಗಿಂತ ಮುಂಚೆನೇ ಚುನಾವಣಾ ಪೂರ್ವ ಭವಿಷ್ಯ ಹೇಳಿದೆ, ಕಾಂಗ್ರೆಸ್ಗೆ ಸರಳ ಬಹುಮತ ಅನ್ನೋಂಥ ವಿಚಾರ ಕೂಡ ನಾನು ನಿಮ್ಗೆ ತಿಳಿಸಿದ್ದೆ. ಎಷ್ಟೋ ಜನ ನೋಡಿದ್ದೀರಾ, ಈಗಲೂ ಕೂಡ ನೋಡ್ಬೋದು ಯಾವ ಡೇಟಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಕೆಲವರು ಪ್ರಶ್ನೆ ಕೇಳ್ತಾರೆ, ಗುರುಜಿ ನೀವು ಕರೆಕ್ಟಾಗಿ ಹೇಳಿದ್ರಾ ಅಂತ. ಅವೆಲ್ಲ ನಾವು ಸುಳ್ಳು ಹೇಳೋಕ್ಕಾಗಲ್ಲ, ನಿಮ್ಮ ಮುಂದೆ ಹೇಳ್ತಾ ಇರೋವಂಥದ್ದು ಯಾವ ಡೇಟಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಎಲೆಕ್ಷನ್ ಪೂರ್ವ ನಾನು ನಿಮಗೆ ಜ್ಯೋತಿಷ್ಯ ಹೇಳಿದ್ದೀನಿ, ಚುನಾವಣಾ ಪೂರ್ವ ಜ್ಯೋತಿಷ್ಯ, ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಸರಳ ಬಹುಮತ ಅನ್ನುವಂಥ ವಿಡಿಯೋ. ಯಾಕೆಂದರೆ ಜ್ಯೋತಿಷ್ಯ ಕರೆಕ್ಟಾಗಿ ನಿಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಆಮೇಲೆ CM ಕುರ್ಚಿ ಯಾರ ಪಾಲಿಗೆ ಅನ್ನುವಂತಹ ಪ್ರಶ್ನೆ, ಹೂ ವಿಲ್ ಬಿ ದ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಅಂತೇಳಿ ಅದಕ್ಕೊಂದು ಕಾರ್ಯಕ್ರಮ ಮಾಡಿ ಚುನಾವಣೆ ಆಗೋಕ್ಕಿಂತ ಮೊದಲೇ DK ಶಿವಕುಮಾರ್, ಆಮೇಲೆ ಸಿದ್ದರಾಮಯ್ಯವ್ರ ಜಾತಕ, ಆಮೇಲೆ ಬಸವರಾಜ ಬೊಮ್ಮಾಯಿಯವ್ರ ಜಾತಕ, ಆಮೇಲೆ HD ಕುಮಾರಸ್ವಾಮಿಯವ್ರ ಜಾತಕ ಎಲ್ಲ ವಿಶ್ಲೇಷಣೆ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ವಿಚಾರವನ್ನು ಜ್ಯೋತಿಷ್ಯದ ಆಧಾರದ ಮೇಲೆ ತಿಳಿಸಿದ್ದೆ. ಆಮೇಲೆ ಈಗ 2024 ಫ್ಯೂಚರ್ ಆಫ್ BJP 2024 ಏನಾಗುತ್ತೆ ಅದು ಕೂಡ ಭವಿಷ್ಯವನ್ನು ತಿಳಿಸಿದ್ದೀನಿ. ಯಾಕೆಂದರೆ ಎಲ್ಲ ವಿಷಯನೂ ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ರಾಜಕೀಯ ಅಂದರೆ ಅದು ಮುಂಡಾನೆ ಅಸ್ಟ್ರಾಲಜಿ ಅಂತ ಕರೆಯಲಾಗುತ್ತೆ. ಫ್ಯೂಚರ್ ಪ್ರೊಡಿಕ್ಷನ್ ಏನಾಗುತ್ತೆ, ಮುಂದೆ ಭವಿಷ್ಯ ಏನಾಗುತ್ತೆ, ಕಾಂಗ್ರೆಸ್ ಪಕ್ಷ ಏನಾಗುತ್ತೆ, BJP ಫ್ಯೂಚರ್ ಏನಿದೆ, ಯಾಕೆಂದರೆ ಮುಂದಿನ ವರ್ಷ ಲೋಕಸಭಾ ಎಲೆಕ್ಷನ್ ಇದೆ. ನಾನು ಯಾವ ಪಕ್ಷದಿಂದ ಪರವಾಗಿ ಕೆಲವರು ಹೇಳ್ತಾರೆ, ಗುರುಜಿ ಇಷ್ಟು ದಿವಸ ನೀವು BJP ಪರವಾಗಿ ಹೇಳ್ತಾ ಇದ್ರಿ, ಈಗ ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇದ್ದೀರಾ ಅಂತ. ಆ ಥರ ಏನಿಲ್ಲ, ನಾನು ಲೋಕಸಭಾ ಎಲೆಕ್ಷನಲ್ಲಿ ನರೇಂದ್ರ ಮೋದಿಯವರು ಗೆಲ್ತಾರೆ, 2 ಸಲ ಪ್ರಧಾನಮಂತ್ರಿ ಆಗ್ತಾರೆ ಅಂತಲೂ ಹೇಳಿದ್ದೆ. ನಾನು ಜ್ಯೋತಿಷ್ಯ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷ ಬಂದರೆ ಕಾಂಗ್ರೆಸ್ ಆಗುತ್ತೆ ಅಂತೀನಿ, BJP ಪಕ್ಷ ಬಂತಂದರೆ BJP ಪಕ್ಷ ಆಡಳಿತಕ್ಕೆ ಬರುತ್ತೆ. ಯಾಕಂದರೆ ಎರಡು ಪಕ್ಷಗಳು ಕೂಡ ಅವರವ್ರದ್ದೇ ಆಗಿರುವಂಥ ಸಿದ್ಧಾಂತ ಇದೆ. BJP ಪಕ್ಷದ ಸಿದ್ಧಾಂತನೇ ಬೇರೆ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನೇ ಬೇರೆ. ಆದರೆ ಆ ಸಿದ್ಧಾಂತದ ಆಧಾರದ ಮೇಲೆ ನಾವು ಯಾವುದೇ ಪಕ್ಷ ಬಂದರೂ ಕೂಡ ಜನಗಳ ಸೇವೆ ಮಾಡಬೇಕು, ಜನಸೇವೆಯೇ ಜನಾರ್ದನ ಸೇವೆ ಅಂತ ಮಾಡಿದಾಗ ಆ ಪಕ್ಷ ಮತ್ತೆ ಮತ್ತೆ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಯಾವುದೇ ಒಂದು ಪಕ್ಷ ಆಡಳಿತಕ್ಕೆ ಬಂದಾಗ ಭ್ರಷ್ಟಾಚಾರ ಅನ್ನೋಂಥದ್ದು ಅದರ ಮೇಲೆ ಮಸಿ, ಕರಿಮಸಿ ಅಥವಾ ಏನೋ ಒಂದು ಛಾಯೆ ಬಂದಾಗ ಮತ್ತೆ ಆ ಪಕ್ಷ ಆಡಳಿತಕ್ಕೆ ಬರೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಅದು ರಾಜಕೀಯ ಭವಿಷ್ಯ ಸಪ್ರೇಟು, ಅದು ಸಪ್ರೇಟಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ, ಪೊಲಿಟಿಕಲ್ ಅಸ್ಟ್ರಾಲಜಿ ಅಂತ, ಪೊಲಿಟಿಕಲ್ ಅಸ್ಟ್ರಾಲಜಿ ಕನ್ನಡ ಅಂತ ಇದೆ. ನರೇಂದ್ರ ಮೋದಿ ಅವರದ್ದು ಇಂಗ್ಲೀಷಲ್ಲೂ ಕೂಡ ಅವರ ಜಾತಕ ವಿಶ್ಲೇಷಣೆಯನ್ನು ಎಷ್ಟೋ ಆಗಲೇ ಒಂದು 5-6 ವರ್ಷ ಆಯಿತು, ಅವ್ರ ಜಾತಕ ವಿಶ್ಲೇಷಣೆ ಮಾಡಿದ್ದೀನಿ, ಈಗಲೂ ಕೂಡ ಆಸಕ್ತಿ ಇರುವಂಥವರು ನೋಡ್ಬೋದು. ಹಾಗಾದರೆ ಈಗ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಕೆಲವರು ಹೇಳ್ತೀರ, ಗುರುಜಿ ನನ್ನ ಹತ್ರ ಜಾತಕ ಇಲ್ಲ, ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇದೆ ಆದರೆ ಟೈಮ್ ಆಫ್ ಬರ್ತಿಲ್ಲ, ಪ್ಲೇಸ್ ಆಫ್ ಬರ್ತ್ ಗೊತ್ತು, ನಮ್ಮಮ್ಮ ಒಂದಿನ ಭಾನುವಾರ ಅಂತಾರೆ, ಇನ್ನೊಂದಿನ ಸೋಮವಾರ ಅಂತಾರೆ,
ಒಂದ್ಸರಿ ಅಮಾವಾಸ್ಯೆ ಅಂತಾರೆ, ಇನ್ನೊಂದ್ಸರಿ ಹುಣ್ಣಿಮೆ ಅಂತಾರೆ. ಈ ಥರ ಕನ್ಫ್ಯೂಸ್ ಇರುವಂಥವರು ಮುಖ ಸಾಮುದ್ರಿಕ ಶಾಸ್ತ್ರ ಸಮುದ್ರ ರಾಜನಿಂದ ಬಂದಿರುವಂಥದ್ದು, ವೇದಗಳಿಂದ ಬಂದಿರುವಂಥದ್ದೇ ಮುಖ ಸಾಮುದ್ರಿಕ ಶಾಸ್ತ್ರ. ಇಂಗ್ಲೀಷಲ್ಲಿ ಫೇಸ್ ರೀಡಿಂಗ್ ಅಂತೀವಿ. ಕೈಯಲ್ಲಿರುವಂಥ ರೇಖೆಗಳನ್ನು ನೋಡಿ ಹೇಳುವಂಥ ಭವಿಷ್ಯಕ್ಕೆ ಹಸ್ತ ಸಾಮುದ್ರಿಕ ಪಾಮಿಸ್ಟ್ರಿ. ಇದನ್ನು ಈಗ ವಿದೇಶಿಯರು ಬಹಳ ರಿಸರ್ಚ್ ಮಾಡ್ತಿದ್ದಾರೆ, ನಮ್ಮ ಇಂಡಿಯನ್ಸ್ ಸ್ವಲ್ಪ ಕಡಿಮೆ ವಿಶ್ಲೇಷಣೆ ಮಾಡ್ತಾ ಇರುವಂಥದ್ದು, ವಿದೇಶಿಯರು ಭಾಳ ರಿಸರ್ಚ್ ಮಾಡ್ತಾ ಇದ್ದಾರೆ. ಅರ್ಧಚಂದ್ರಾಕೃತಿಯ ಹಣೆ, ಹಣೆ ನೋಡಿ ಒಂಥರ ಚಂದ್ರನ ಥರ ಅರ್ಧಚಂದ್ರಾಕೃತಿ ಇದ್ದರೆ ಅವರು ಸುಖಿ ಮತ್ತು ಶ್ರೀಮಂತರಾಗಿರ್ತಾರೆ, ಅದು ಫೇಸ್ ರೆಡಿ. ಮತ್ತು ಕೈಯಲ್ಲಿರುವಂಥ ರೇಖೆಗಳು ಕೂಡ ನಿಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಒಂದೊಂದು ರೇಖೆಯನ್ನು ಒಂದೊಂದು ಗ್ರಹ ಆಳುತ್ತೆ, ಅದು ನಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಹಾಗಾದರೆ ಈಗ ಮೇಷರಾಶಿ, ಮೇಷರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. 21/5/2023 27/2023 ಅಂದರೆ ಭಾನುವಾರದಿಂದ ಶನಿವಾರದವರೆಗೂ ವಾರ ಭವಿಷ್ಯ. ಹಾಗಾದರೆ ಮೇಷರಾಶಿಯ ಅಧಿಪತಿ ಯಾರು? ಮಂಗಳ ಗ್ರಹ. ಮೇಷರಾಶಿಗೆ ಧನಾಧಿಪತಿ ಯಾರು? ಶುಕ್ರಗ್ರಹ. ನಿಮಗೆ ಧನ ಎರಡನೇ ಅಧಿಪತಿ, ಮೂರನೇ ಮನೆಯಲ್ಲಿ ಈ ವಾರ ಸಂಚಾರ ಆಗ್ತಾ ಇರೋದ್ರಿಂದ ಈ ವಾರದಲ್ಲಿ ನಿಮಗೆ ನಿಮ್ಮ ಸಹೋದರ ಅಥವಾ ನಿಮ್ಮ ಸಹೋದರಿಯಿಂದ ಧನ ಪ್ರಾಪ್ತಿ. ನೀವು ಧೈರ್ಯದಿಂದ, ನಿಮ್ಮ ಸ್ಥೈರ್ಯದಿಂದ ನೀವು ಹಣವನ್ನು ಈ ವಾರ ಸಂಪಾದನೆ ಮಾಡೇ ಮಾಡ್ತೀರಾ. ನಾನು ಮಾಡೇ ಮಾಡಬೇಕು, ನಾನೇ ಮಾಡೇ ಮಾಡ್ತೀನಿ, ಐ ಕ್ಯಾನ್ ಡೂ. ಸ್ವಾಮಿ ವಿವೇಕಾನಂದ ಹೇಳಿದರು, ಐ ಕ್ಯಾನ್ ಡ್ರಿಂಕ್ ಓಷಿಯನ್ ಅಂತ. ಹಂಗೆ ನಾನು ಮಾಡೇ ಮಾಡ್ತೀನಿ ಅಂತ ಧೈರ್ಯದಿಂದ ನೀವು ಮಾಡಿದಾಗ ಖಂಡಿತವಾಗಲೂ ನಿಮಗೆ ಹಣಕಾಸು ಅಭಿವೃದ್ಧಿಯಾಗುತ್ತೆ. ಯಾಕೆಂದರೆ ಮಂಗಳ ಗ್ರಹ ಅಂದಾಗ ನಿಮ್ಮ ಮೇಷ ಲಗ್ನ ಆಗಿದ್ದರೆ ನೀವು ಲಗ್ನಾಧಿಪತಿ ಅಥವಾ ಸಪ್ತಮಾಧಿಪತಿ ಶುಕ್ರ ಇಬ್ಬರೂ ಕೂಡಿ, ಮಂಗಳ ಮತ್ತು ಶುಕ್ರ ಇಬ್ಬರೂ ಕೂಡ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೆಲವರು ಬಿಸ್ನೆಸ್ಸು ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡ್ತಾ ಇರ್ತೀರ, ಹೆಂಡತಿ ಹೆಸರು ಅಂಗಡಿ ಇಟ್ಟಿರ್ತೀರ, ಹೆಂಡತಿನ ಮುಂದೆ ಇಟ್ಟು ಅಥವಾ ಪತ್ನಿಯನ್ನ ಮುಂದೆ ಇಟ್ಟು ಹಣಕಾಸಿನ ವ್ಯವಹಾರಗಳು ಮಾಡ್ತಾ ಪತಿ ಪತ್ನಿ ಇಬ್ಬರು ಕೂಡ ಧೈರ್ಯದಿಂದ ಮಾಡ್ತಾ ಇರ್ತೀರ. ಅಂಥವ್ರಿಗೂ ಕೂಡ ಮೇಷರಾಶಿ ಜಾತಕರಾಗಿದ್ದರೆ ಈ ತಿಂಗಳು ಪತಿ ಪತ್ನಿ ಇಬ್ಬರು ಸೇರಿ ವ್ಯವಹಾರ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ಲಾಭ ಆಗುತ್ತೆ. ಗುರುಜಿ ಹೆಂಗಾದ್ರೆ ಈ ವಾರ ಎಷ್ಟು ದಿನ ಶುಭ, ನಮಗೆ ಎಷ್ಟು ದಿನ ಅಶುಭ ದಯವಿಟ್ಟು ತಿಳಿಸಿ ಅಂತೀರ. ಹಾಗಾದರೆ ಮೇಷರಾಶಿಯವರು ಭಾನುವಾರ ಸೋಮವಾರ ಅಟೆನ್ಷನ್, ಎಚ್ಚರ, ಧನ ನಷ್ಟ ಆಗ್ಬೋದು. ಧನ ನಷ್ಟ ಆಗಬಾರ್ದು ಅಂದರೆ ನೀವು ಯೋಚನೆ ಮಾಡಬೇಕು, ನಾನು ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ಅನ್ನುವಂತಹ ವಿಚಾರ. ಪ್ರಯತ್ನಗಳು, ನೀವೇನೇ ಪ್ರಯತ್ನ ಪಟ್ಟರೆ ಸೋಲಾಗ್ಬೋದು. ಕೆಲವರಿಗೆ ಕಣ್ಣುಗಳ ತೊಂದರೆ, ಯಾಕೆ ಕಣ್ಣುಗಳು ಸ್ವಲ್ಪ ಕಣ್ಣು ಒಂದು ಸ್ವಲ್ಪ ಕೂದಲು ಹೋಗ್ಬಿಟ್ರೆ ಕಣ್ಣುಗಳು ನೋವಾಗುತ್ತೆ. ಅದು ಹಳ್ಳಿಗಳಲ್ಲಿ ರಾತ್ರಿ ಸಮಯದಲ್ಲಿ ಕೀಟಗಳು ಅಥವಾ ಸೊಳ್ಳೆಗಳು ಕಣ್ಣುಗೆ ಹೋಗ್ಬಿಟ್ರೆ ತುಂಬ ನೋವು ಆಗುತ್ತೆ. ಕಣ್ಣುಗಳನ್ನ ತುಂಬ ಎಚ್ಚರವಾಗಿ ನೋಡ್ಕೊಳ್ಳಿ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಸೂಪರಾಗಿರ್ತೀರ. ಉತ್ತಮವಾದ ವಸ್ತ್ರ, ಎಷ್ಟೋ ಜನರು ಹೊಸ ಬಟ್ಟೆ ಇಲ್ಲ ಅಂತಲ್ಲ, ಈ ಕಾಲದಲ್ಲಿ ಫುಡ್ ಆ್ಯಂಡ್ ಕ್ಲಾತ್ ಯಾರಿಗೂ ತೊಂದರೆ ಇಲ್ಲ. ಆದರೂ ಕೂಡ ಉತ್ತಮವಾದ ವಸ್ತ್ರ ಇದ್ರೂ ಕೂಡ ಹಾಕ್ಕೊಂಡಿರಲ್ಲ, ಉತ್ತಮವಾದ ವಸ್ತ್ರ ಹಾಕ್ಕೊತೀರಿ, ಹೆಸರುವಾಸಿಯಾಗ್ತೀರಿ, ಧನಲಾಭ ಪ್ರಾಪ್ತಿಯಾಗುತ್ತೆ. ಇನ್ನು ವಾರದ ಕೊನೆ ಮೂರು ದಿನಗಳು, ಈಗ ನಾಲ್ಕು ದಿನದ ಭವಿಷ್ಯವನ್ನು ನಾನು ಇಲ್ಲಿ ಹೇಳಿದ್ದೀನಿ. ವಾರದ ಕೊನೆ ಮೂರು ದಿನಗಳು ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ. ದಾಂಪತ್ಯದಲ್ಲಿ ಸಂತೋಷ ಇರಲ್ಲ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ವಾಹನಗಳಲ್ಲಿ ತೊಂದರೆ. ಯಾಕೆಂದರೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿ. ಆದ್ದರಿಂದ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ವಾಹನಗಳು ಚೆನ್ನಾಗಿ ಸರ್ವಿಸ್ ಮಾಡಿದರೂ ಒಂದೊಂದ್ಸಲ ಕೆಟ್ಟೋಗುತ್ತೆ, ನಿಂತೋಗ್ಬಿಡುತ್ತೆ, ಏನೋ ಒಂದು ತೊಂದರೆ ಆಗ್ಬೋದು. ಅಥವಾ ಮಕ್ಕಳಿಗೆ ಅನಾರೋಗ್ಯ ಆದಾಗ ನಾವು ಪ್ರೊಫೆಷನಲ್ ಲೈಫು ಮತ್ತು ಪರ್ಸ್ನಲ್ ಲೈಫು ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾದರೆ ಈ ವಾರ ನಮಗೆ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದರೆ ಭಾನುವಾರ ಸೋಮವಾರ ಎರಡು ದಿವಸ ಮತ್ತು ವಾರದ ಕೊನೆ ಮೂರು ದಿವಸ, ಅಂದರೆ ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ, ಐದು ದಿನ ಎಚ್ಚರ. ಮಂಗಳವಾರ ಬುಧವಾರ ಸೂಪರಾಗಿ ಇರ್ತೀರಾ. ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ವೃಷಭ ರಾಶಿಯವರು ವಾರ ಭವಿಷ್ಯ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ವೃಷಭ ರಾಶಿಯವರಿಗೆ ಸ್ವಾಗತ, ಸುಸ್ವಾಗತ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಆಲ್ ಅನ್ನು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ದಯವಿಟ್ಟು, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲಿದ್ದೀರಲ್ಲೆಲ್ಲ ಶೇರ್ ಮಾಡಿ. 21/2023 27/2023 ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ವೃಷಭ ರಾಶಿಯವರಿಗೆ ಸ್ವಾಗತ, ಸುಸ್ವಾಗತ. ವೃಷಭ ರಾಶಿಯ ಅಧಿಪತಿ ಶುಕ್ರ ದ್ವಿತೀಯ ಸ್ಥಾನದಲ್ಲಿ ಸಂಚಾರ,
ನಾಲ್ಕನೇ ಮನೆ ಅಧಿಪತಿ ರವಿ ನಿಮ್ಮ ರಾಶಿಯಲ್ಲೇ ಸಂಚಾರ. ನೀವೀಗ ಕುಟುಂಬವನ್ನು ರಕ್ಷಣೆ ಮಾಡಬೇಕು, ಆಮೇಲೆ ನಾನು ದುಡ್ಡು ಸಂಪಾದನೆ ಮಾಡಲೇಬೇಕು. ಅದು ಬುಧನ ಮನೆಯಲ್ಲಿರುವಂತಹ ಮಂಗಳ ಗ್ರಹ, ಅಲ್ಲಿರೋದ್ರಿಂದ ಸ್ವಲ್ಪ ಶತ್ರುಗಳಿಂದ ತೊಂದರೆಗಳು ಕೂಡ ಉಂಟಾಗಬಹುದು. ಆದರೂ ಕೂಡ ನೀವು ದುಡ್ಡು ದುಡಿಲೇಬೇಕು, ಮಾಡಲೇಬೇಕು ಅನ್ನೋಂಥ ಹಠ ಮಾಡ್ತೀರಿ. ನಾಲ್ಕನೇ ಮನೆ ಅಂದರೆ ಸುಖ ಸ್ಥಾನಾಧಿಪತಿ ರವಿ, ನಿಮ್ಮ ರಾಶಿಯಲ್ಲೇ ಸಂಚಾರ ಆಗ್ತಾರಿಂದ ಮನೆ ತಗೋಬೇಕು, ಆಸ್ತಿ ಮಾಡಬೇಕು, ಭೂಮಿ ಖರೀದಿ ಮಾಡಬೇಕು, ರಾಜಕಾರಣದಲ್ಲಿ ಮುಂದೆ ಬರಬೇಕು, ಈ ಥರ ಎಲ್ಲ ಆಸಕ್ತಿಗಳು ಉಂಟಾಗುತ್ತೆ. ಆಮೇಲೆ ನಿಮಗೆ ಧನಾಧಿಪತಿಯಾದಂತಹ ಬುಧ ವ್ಯಯಸ್ಥಾನದಲ್ಲಿರೋದ್ರಿಂದ ಎಷ್ಟೇ ಹಣ ಬಂದರೂ ಕೂಡ ಈ ವಾರದಲ್ಲಿ ವ್ಯಯ ಆಗುತ್ತೆ. ಅದು ವೃಷಭ ರಾಶಿಯವರಿಗೆ ಈ ವಾರ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದರೆ, ಭಾನುವಾರ ಸೋಮವಾರ ಸೂಪರಾಗಿರ್ತೀರಾ, ಸ್ನೇಹಿತರನ್ನು ಸಂಧಿಸ್ತೀರ, ಯಾಕೆಂದರೆ ನಮಗೆ ಸ್ನೇಹಿತರಿಂದ ಇರೋಕ್ಕೆ ಆಗಲ್ಲ ಅಂತಾರೆ ಕೆಲವರು. ಉತ್ತಮ ಸೌಕರ್ಯಗಳನ್ನ ಪಡಿತೀರ, ಒಡವೆಗಳನ್ನ ಕೊಂಡ್ಕೊತೀರ, ಕಾಣಿಕೆಗಳು ಬರುತ್ತೆ, ಗಿಫ್ಟ್ ಬರುತ್ತೆ ಭಾನುವಾರ ಸೋಮವಾರ. ಆದರೆ ಮಂಗಳವಾರ ಬುಧವಾರ ಚೆನ್ನಾಗಿರಲ್ಲ. ಮಾದಿಗೆ ಮಾತು ವಿವಾದಗಳು ಇಟ್ಕೋಬೇಡಿ, ಯಾಕೆಂದರೆ ಎರಡನೇ ಮನೆಯಲ್ಲಿ ಮಂಗಳ ಇದ್ದಾಗ ಏನಾಗುತ್ತೆ, ನೀವು ಮಾತಾಡುವಂಥ ಮಾತು ಅಲ್ವಾ, ಒಂದ್ಸಲ ಮಾತಾಡಿದ್ರೆ ಮಾತು ಅನ್ನೋದೇನು ಮುತ್ತು ಅಲ್ವಾ, ನಾ ಸರಿಯಾಗಿ ಮಾತಾಡಬೇಕು. ಅದು ನಾ ಸರಿಯಾಗಿ ಮಾತಾಡಲಿಲ್ಲ ಅಂದರೆ ಈಗ ಬಿ ಜೆ ಪಿ ಸರ್ಕಾರ ಏನಾಯಿತು, ಅದರ ಚಂದ್ರದಶೆ ನಡೀತಾ ಇರೋವಂಥದ್ದು. ಹಾಂ, ಚಂದ್ರ ಅಂದರೆ ಎರಡನೇ ಮನೆ ಅಧಿಪತಿ ಅಲ್ವಾ, ನಾವೇನು ಮಾತಾಡ್ತೀವಿ ಅದರಂತ ನಡೀತಾ ಇದ್ದಾಗ ಸರ್ಕಾರಕ್ಕೆ ತೊಂದರೆ ಆಗುತ್ತೆ, ವಾಗ್ವಾದಗಳಾಗುವಂಥದ್ದು, ಗೌರವ ನಷ್ಟ ಉಂಟಾಗುವಂಥದ್ದು, ದುಃಖ ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ವಾರದ ಕೊನೆಯ ಮೂರು ದಿನ ಗುರುವಾರ ಶುಕ್ರವಾರ ಶನಿವಾರ ಸೂಪರಾಗಿರ್ತೀರ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಅಂದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಧನ ಹೆಚ್ಚಾಗುತ್ತೆ, ಹೆಸರುವಾಸಿ ಆಗ್ತೀರಾ, ಸ್ವ ಇಚ್ಛೆಯಿಂದ ಎಲ್ಲ ಕೆಲಸಗಳನ್ನ ಮಾಡ್ತೀರಾ, ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ವಾರದಲ್ಲಿ ಎಷ್ಟು ದಿನ ಶುಭ, ಐದು ದಿನ ಶುಭ, ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಮಂಗಳವಾರ ಬುಧವಾರ. ವೃಷಭ ರಾಶಿ ಜಾತಕರು ಈ ವಾರ ಎಚ್ಚರದಿಂದ ಇರಿ ಅಂತ ಹೇಳ್ತಾ, ಇನ್ನು ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಮಿಥುನ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. 21 ಮೇ 2023 27 ಮೇ 2023 ಮಿಥುನ ರಾಶಿ ವಾರ ಭವಿಷ್ಯ. ನಿಮಗೆ ಧೈರ್ಯಾಧಿಪತಿ ರವಿ, ನಿಮಗೆ ಸುಖಾಧಿಪತಿ ನಾಲ್ಕನೇ ಮನೆ ಅಧಿಪತಿ ಬುಧ, ನಿಮ್ಮ ರಾಶ್ಯಾಧಿಪತಿ ಬುಧ. ಯಾರ್ಯಾರು ಮಿಥುನ ರಾಶಿ ಅಥವಾ ಮಿಥುನ ಲಗ್ನ, ನಿಮ್ಮ ಲಗ್ನಾಧಿಪತಿನೇ 11ನೇ ಮನೆಯಲ್ಲಿ ಸಂಚಾರ. ನಿಮ್ಮ 4ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ ಸಂಚಾರ ಅಂದರೆ ಏನಾಗುತ್ತೆ, ನಿಮ್ಮ ವಾಹನಗಳಿಂದ ಲಾಭ, ಕೆಲವೆಲ್ಲ ಕಾರುಗಳು ಇಟ್ಟಿರ್ತೀರ, ಲಾಭ ಬರಬೇಕು. ಚರ ವಾಹನಗಳು ಅಥವಾ ಬಾಡಿಗೆ, ಮನೆಯಲ್ಲಿ ಬಾಡಿಗೆಗಳಿಂದ ಧನಪ್ರಾಪ್ತಿ, ಭೂಮಿ ಕೃಷಿ ಭೂಮಿಯಿಂದ ಧನಪ್ರಾಪ್ತಿ, ಎಲ್ಲದರಲ್ಲೂ ಲಾಭ ಬರುತ್ತೆ. ಮತ್ತು ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ, ನಿಮಗಿಂತ ಎಲ್ಡರ್ ಸಿಬ್ಲಿಂಗ್ಸ್ ಅಣ್ಣ ಅಥವಾ ಅಕ್ಕ ದೊಡ್ಡವರು ಯಾರಂತ ಇರ್ತಾರೆ ಅವರಿಂದ ನಿಮಗೆ ಲಾಭ ಉಂಟಾಗುತ್ತೆ. ಯಾಕಂದರೆ ಬುಧ 11ನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ, ಗುರು ನಿಮಗೆ ಸಪ್ತಮಾಧಿಪತಿ, ಮತ್ತು ಬುಧ ನಿಮ್ಮ ಲಗ್ನಾಧಿಪತಿ ಅಥವಾ ರಾಶ್ಯಾಧಿಪತಿ ಇಬ್ಬರೂ ಕೂಡ 11ನೇ ಮನೆಯಲ್ಲಿ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ಕೆಲಸ ಮಾಡ್ತಾ ಇದ್ರೆ ಲಾಭವೋ ಲಾಭ. ಲಕ್ಷ್ಮೀನಾರಾಯಣರಂತೆ ಕೆಲವೊಂದು ಕಂಪನಿಗಳನ್ನು ಪತಿ ಪತ್ನಿ ಇಬ್ಬರೂ ಸೇರಿ ಜಾಯಿಂಟಾಗಿ ನಡೆಸ್ತಾ ಇರ್ತೀರ, ಕೆಲವು ಪ್ರಾಪರ್ಟಿ ಜಾಯಿಂಟಾಗಿ ಪ್ರಾಪರ್ಟಿ ಕೊಂಡ್ಕೊಂಡಿರ್ತೀರ, ಗಂಡ ಹೆಂಡತಿ ಇಬ್ಬರ ಹೆಸರಲ್ಲೂ ಇರುತ್ತೆ, ಕೆಲವರು ಗಂಡ ಹೆಂಡತಿ ಇಬ್ಬರೂ ಸೇರಿ ಹೋಟ್ಲು ನಡೆಸ್ತಾ ಇರ್ತೀರ, ಹೀಗೆ ಇಬ್ಬರೂ ಸೇರಿ ಯಾವುದ್ಯಾವುದರಲ್ಲಿ ಜೊತೆಗೆ ಪತಿ ಪತ್ನಿ ವ್ಯಾಪಾರ ವ್ಯವಹಾರಗಳು ಮಾಡ್ತಾ ಇದ್ದೀರಿ. ಬುಧ ಮತ್ತು ಗುರು 11ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ರಾಹು ಬೇರೆ ಇರೋದ್ರಿಂದ ಆ ಬಿಸ್ನೆಸ್ಸು ಸೂಪರಾಗಿ ನಡೆಯುತ್ತೆ, ಸಿಕ್ಕಾಪಟ್ಟೆ ಲಾಭ ಆಗುತ್ತೆ. ಗುರುಜಿ, ನಾನು ಮಿಥುನ ರಾಶಿ, ನನಗೆ ಈ ವಾರ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ, ನನಗೆ ಎಷ್ಟು ದಿವಸ ಜಾಗೃತಿ ತಗೋಬೇಕು ಹೇಳಿ ಎಂದಾಗ, ಭಾನುವಾರ ಸೋಮವಾರ ಅಧಿಕ ಖರ್ಚು ಮಾಡಬೇಕಾದ್ರೆ ಯೋಚನೆ ಮಾಡಿ, ಲೆಕ್ಕ ಬರೀರಿ, ಅನಾರೋಗ್ಯ ಉಂಟಾಗ್ಬೋದು. ಯಾಕೆಂದರೆ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ನಮಗೇನು ಕೆಲಸ ಮಾಡೋಕ್ಕೂ ಮನಸ್ಸು ಬರಲ್ಲ. ಕೋಪ, ಒಂದೊಂದ್ಸಲ ನಮ್ಮ ಕೋಪ ಮಾಡ್ಕೋಬಾರ್ದು ಅಂದ್ರೆ ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ. ಯಥಾ ರಾಜ ತಥಾ ಪ್ರಜಾ ಅಂತೀರ,
ಏನ್ರಾ ಗುರುಗಳೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಎಲ್ಲರ ಸಿಟ್ಕೊಂತಾರಲ್ವ ನಾನೇನು ಮನುಷ್ಯ ಅಲ್ವಾ ಅಂತೀರ. ಆದರೂ ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ, ಕಲಹಗಳಾಗುತ್ತೆ, ಬೇಡ, ಭಯ ಆಗ್ಬೋದು, ಆತಂಕ ಹೆಚ್ಚಾಗ್ಬೋದು. ಹಾಗಾದರೆ ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಸೂಪರ್ ಆಗಿರ್ತೀರಾ, ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಾ, ನಿಮ್ಮ ಜೀವನದಲ್ಲಿ ಭಾಗ್ಯೋದಯ ಉಂಟಾಗುತ್ತೆ, ಬಡ್ತಿ ಪ್ರಮೋಷನ್ ಅಂತ ಸಿಗುತ್ತೆ. ಆದರೆ ವಾರದ ಕೊನೆಯ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಶತ್ರುಗಳಿಂದ ಅಪಮಾನ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ವ್ಯಾಧಿ, ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಗೆ ಆರೋಗ್ಯ ಕೆಡುವಂಥದ್ದು ಅಥವಾ ಮಕ್ಕಳಿಗೆ ಆರೋಗ್ಯ ಕೆಡುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಈ ಕಾಲದಲ್ಲಿ ಮಕ್ಕಳು ಒಬ್ಬರು ಇಬ್ಬರು ಮಾತ್ರ ಜನನ ಅಲ್ವಾ, ಮಕ್ಕಳಿಗೆ ಜಾಸ್ತಿ ಜನ ಮಕ್ಕಳು ಮಾಡೋಂಗಿಲ್ವಲ್ಲ, ಈಗ ಗೌರ್ಮೆಂಟ್ ಅಲೋ ಮಾಡಲ್ಲ. ಅದಕ್ಕೆ ಮಕ್ಕಳ ಕಡೆ ಚೆನ್ನಾಗಿ ಗಮನವನ್ನು ಕೊಡಿ. ಈ ವಾರದಲ್ಲಿ ಎರಡು ದಿನ ಶುಭ, ಐದು ದಿನ ಎಚ್ಚರ. ಮಿಥುನ ರಾಶಿಯವರು ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಅಟೆನ್ಷನ್ ಪ್ಲೀಸ್. ಇನ್ನು ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಎಲ್ಲರಿಗೂ ಕೂಡ ಕರ್ಕಾಟಕ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. 21 ಮೇ 2023 27 ಮೇ 2023 ಕಟಕ ರಾಶಿ ಭವಿಷ್ಯ ನೋಡಿ. ಕಟಕ ರಾಶಿಗೆ ಎರಡನೇ ಮನೆ ಅಧಿಪತಿ ಅಥವಾ ಕಟಕ ಲಗ್ನ ಆಗಿರ್ಬೋದು, ನಿಮ್ಮದು ಕಟಕ ರಾಶಿ ಆಗಿರ್ಬೋದು, ದ್ವಿತೀಯಾಧಿಪತಿಯಾದಂತಹ ರವಿ ಲಾಭಸ್ಥಾನದಲ್ಲಿ ಸಂಚಾರ. ಅಂದರೆ ನಿಮಗೇನಾಯಿತು, ಧನಲಾಭ ಯೋಗ. ಕಟಕ ರಾಶಿಯಲ್ಲಿ ಈ ವಾರ ಏನು ಧನಲಾಭ ಯೋಗ, ಧನಾಧಿಪತಿಯಲ್ಲಿದ್ದಾನೆ, ಲಾಭಸ್ಥಾನದಲ್ಲಿರೋದ್ರಿಂದ ಧನಲಾಭ ಯೋಗ. ಧನ ಏನಾಗುತ್ತೆ, ಬಡ್ಡಿ ವ್ಯವಹಾರ ಮಾಡ್ತಿರ್ತೀರ, ಧನಕ್ಕೆ ಧನ ಹೆಚ್ಚಾಗುತ್ತೆ, ದುಡ್ಡಿಗೆ ದುಡ್ಡು ಬೆಳೆಯುತ್ತೆ, ನಿಮ್ಮ ಹಣ ಡಬಲ್ ತ್ರಿಬಲ್ ಆಗುತ್ತೆ. ಅರ್ಥ ಆಯ್ತಾ? ಈ ವಾರದಲ್ಲಿ ದ್ವಿತೀಯಾಧಿಪತಿ ಮತ್ತು ಚತುರ್ಥಾಧಿಪತಿಯಾದಂತಹ ಶುಕ್ರ ಕಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ಸಂಚಾರ. ಶುಕ್ರನಿಂದ ನಿಮಗೇನು ಸಿಗುತ್ತೆ, ಬೆಡ್ ಕಂಫರ್ಟ್ಸ್, ಚೆನ್ನಾಗಿ ನಿದ್ದೆ ಮಾಡುವಂಥದ್ದು, ಉಲ್ಲಾಸವಾಗಿರೋದು, ಪತಿ ಪತ್ನಿಯಿಂದ ಸುಖ, ಪತಿಯಿಂದ ಪತ್ನಿಗೆ, ಪತ್ನಿಯಿಂದ ಪತಿಗೆ, ಅಥವಾ ಬೇರೆ ಇತರರಿಂದಲೂ ಕೂಡ ಸುಖ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಇರುತ್ತೆ ಈ ವಾರ. ಹಾಗಾದರೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ, ಭಾನುವಾರ ಸೋಮವಾರ ಸೂಪರ್ ಆಗಿರ್ತೀರ ಕಟಕ ರಾಶಿಯವರು. ವಿವಾಹ ಭಾಗ್ಯ, ಯಾವಾಗಲೂ ಕೂಡ ವಿವಾಹ ಭಾಗ್ಯ ಅಂತ ಹೇಳಿದ ಗುರುಜಿ, ನೀವು ಹೇಳಿದ್ರೆ ವಿವಾಹ ಭಾಗ್ಯ ಅಂತ ಖಂಡಿತ ನಿಜ ಹೇಳಿದ್ರಿ ಗುರುಜಿ. ವಿವಾಹ ಆಗಿಬಿಟ್ವಿ, ಇವಾಗ ನರಕ ಅನುಭವಿಸ್ತಾ ಇದ್ದೀವಿ, ಹೊಂದಾಣಿಕೆನೇ ಇಲ್ಲ ನಮ್ಮ ಸೊಸೆದು, ನನ್ನ ಹೆಂಡತಿ ಇದು ಅಥವಾ ನನ್ನ ಗಂಡ ಹೇಳಿದ ಮಾತ್ರ ಕೇಳಲ್ಲ. ಅದಕ್ಕೆ ಇಬ್ಬರ ಜಾತಕ ಲವ್ ಮಾಡಿದ್ವಿ ಗುರುಜಿ, ಲವ್ ಮಾಡಿ ಮ್ಯಾರೇಜ್ ಮಾಡ್ಕೊಂಡಿದ್ದೀವಿ, ಆದರೂ ಸುಖ ಸಂತೋಷ ಇಲ್ಲ, ನಾನೊಂದು ತೀರ ನೀನೊಂದು ತೀರ, ಹಾಗಾದ ಸಂಸಾರ ಹೆಂಗೆ ನಡೆಯುತ್ತೆ ಅಲ್ವಾ. ಅದಕ್ಕೆ ಇಬ್ಬರದ್ದು ಮ್ಯಾಚಿಂಗ್ ಮಾಡಬೇಕು. ವರ ಶ್ರೀಮಂತನಾಗಿದ್ದರು ಆಯುಷ್ ಇದೆಯಾ, ವಧು ನೋಡೋಕ್ಕೆ ಸುಂದರವಾಗಿ ವಧು ಸಿಕ್ಕಿದ್ರು ಕೂಡ ನಿಮ್ಮ ಮನೆಗೆ ನಿಮಗೆ ಹೊಂದ್ಕೊಂಡು ಹೋಗ್ತಾರಾ, ಅಥವಾ ಮಕ್ಕಳಾಗುವ ಯೋಗ ಇದೆಯಾ ಇಲ್ವಾ, ಇವೆಲ್ಲ ಎರಡು ಬರೀ ಜಾತಕ ಸಾಲಾವಳಿ ನೋಡೋದಲ್ಲ, ಇಬ್ಬರು ಜಾತಕವನ್ನು ಮ್ಯಾಚಿಂಗ್ ಆಫ್ ದ ಹರಸ್ಕೋಪ್ ಇಬ್ಬರದ್ದು ಕೂಡ ನಮಗೆ ತೋರಿಸಿ. ಭಾನುವಾರ ಸೋಮವಾರ ಕಟಕ ರಾಶಿಯಲ್ಲಿ ವಿವಾಹ ಭಾಗ್ಯ, ಉತ್ತಮವಾದ ಆರೋಗ್ಯ, ಮದ್ಯ ಮತ್ತು ದ್ರವ್ಯ ವ್ಯಾಪಾರದಿಂದ ಲಾಭ ಉಂಟಾಗುತ್ತೆ. ಇನ್ನು ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ, ಮಾನಸಿಕವಾಗಿ ಆಯಾಸ, ಅನಾವಶ್ಯಕವಾಗಿ ಖರ್ಚು ಹೆಚ್ಚಾಗುತ್ತೆ. ಕಟಕ ರಾಶಿಯವರಿಗೆ ಇನ್ನು ವಾರದ ಕೊನೆಯ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಉನ್ನತವಾದ ಅಂತಸ್ತು, ಬಡ್ತಿ ಪ್ರಮೋಷನ್ ಸಿಗುವಂಥದ್ದು, ಕಾಣಿಕೆ ಗಿಫ್ಟ್ ಸಿಗುವಂಥದ್ದು, ತುಂಬ ಸೂಪರ್ ಆಗಿರ್ತೀರ. ಕಟಕ ರಾಶಿಯವರಿಗೆ ಈ ವಾರ ಐದು ದಿನ ಶುಭ, ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಮಂಗಳವಾರ ಬುಧವಾರ ಎಚ್ಚರ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಸಿಂಹರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. 21 ಮೇ 2023 27 ಮೇ 2023 ಅಂದರೆ ಭಾನುವಾರದಿಂದ ಶನಿವಾರದವರೆಗೂ ಸಿಂಹರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಂದು ಸಲ ಸ್ವಾಗತ, ಸುಸ್ವಾಗತ. ಈಗ ಸಿಂಹರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರುಜಿ ನಮಗೆ ಈ ವಾರ ಏನು ಭವಿಷ್ಯ ಹೇಳ್ತಾರೆ ಅಂತ. ಯಾಕಂದರೆ ನಿಮ್ಮ 15ನೇ ತಾರೀಕೇ ರವಿ ಬೇರೆ ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದರೆ ಸಿಂಹ ರಾಶಿಗೆ
ಧನಾಧಿಪತಿ ಯಾರು? ಬುಧ. ಬುಧ ಎಲ್ಲಿದ್ದಾನೆ? ಅಷ್ಟಮದಲ್ಲಿ ಸಂಚಾರ, ದ್ವಿತೀಯಾಧಿಪತಿ. ದ್ವಿತೀಯಾಧಿಪತಿ ಅಷ್ಟಮದಲ್ಲಿ ಸಂಚಾರ ಆದರೆ ದುಡ್ಡು ಎಲ್ಲಿಂದ ಬರಬೇಕು? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ದುಡ್ಡು ಬರಬೇಕು. ದುಡ್ಡು ಎಲ್ಲಿಂದ ಬರಬೇಕು? ನಿಮ್ಮ ಸಂಗಾತಿಯ ಕುಟುಂಬದಿಂದ ದುಡ್ಡು ಬರಬೇಕು, ಬರುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳು ಕೂಡ ಇರುತ್ತೆ. ಬುಧ ದ್ವಿತೀಯಾಧಿಪತಿ ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯಾಗಿದ್ದರೆ ಕೆಲವರದ ಲಗ್ನ ರಾಶಿಯೆಲ್ಲ ಒಂದೇ ಇರುತ್ತೆ. ನಿಮ್ಮ ಲಗ್ನಕ್ಕೆ ಪಂಚಮಾಧಿಪತಿಯಾದಂತಹ ಗುರು, ಧನಾಧಿಪತಿಯಾದಂತಹ ಬುಧ, ಇಬ್ಬರೂ ಕೂಡ ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾರೋದ್ರಿಂದ ಭಾಗ್ಯ ಯಾವುದರಿಂದ ಭಾಗ್ಯ ಉಂಟಾಗುತ್ತೆ? ನೀವು ಯಾರನ್ನ ಪ್ರೀತಿಸ್ತಿದ್ದೀರೋ ಅವರಿಂದ ನಿಮಗೆ ಭಾಗ್ಯ, ನಿಮ್ಮ ಮಕ್ಕಳಿಂದ ನಿಮಗೆ ಭಾಗ್ಯ, ಅದೃಷ್ಟ. ಅದೃಷ್ಟ ತೀರ್ಥಕ್ಷೇತ್ರಗಳಿಗೆ ಹೋಗ್ತೀರಾ ನೀವು? ನೀವು ನಿಮ್ಮ ಮಕ್ಕಳು ತೀರ್ಥಕ್ಷೇತ್ರಗಳಿಗೆ ಹೋಗ್ತೀರಾ, ಒಳ್ಳೆಯದಾಗುತ್ತೆ. ನೀವು ಯಾರನ್ನ ಪ್ರೀತಿಸ್ತೀರೋ ಅವ್ರ ಜೊತೆಗೆ ಟೂರ್ ಮಾಡ್ತೀರಾ? ಇನ್ನು ಕೆಲವರು ಪ್ರೇಮಿಗಳು ವಿದೇಶ ಪ್ರಯಾಣಗಳನ್ನು ಮಾಡ್ತೀರಾ? ಇವೆಲ್ಲ ಯೋಗಗಳು ಇದೆ ಈ ವಾರ. ಹಾಗಾದರೆ ಸಿಂಹರಾಶಿಗೆ ಲಾಭಸ್ಥಾನದಲ್ಲಿ ಶುಕ್ರ. ಶುಕ್ರ ನಿಮಗೆ ಮೂರನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ, ಹನ್ನೊಂದನೇ ಮನೆಯಲ್ಲಿ ಸಂಚಾರ. ಹಾಗಾದರೆ ದಶಮಾಧಿಪತಿ ಲಾಭಸ್ಥಾನದಲ್ಲಿ ಇದ್ದರೆ ನೀವು ಉದ್ಯೋಗ ಮಾಡುತ್ತೀರಲ್ಲ ಅಲ್ಲಿ ಲಾಭ. ಯಾವುದೇ ಕ್ಷೇತ್ರ ಇರ್ಬೋದು, ಸರ್ಕಾರದ ಉದ್ಯೋಗ ಇರ್ಬೋದು, ಪ್ರೈವೇಟ್ ಇರ್ಬೋದು, ಸಾಫ್ಟ್ವೇರ್ ಕಂಪ್ನಿಗಳಿರ್ಬೋದು, ವಿದೇಶದಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ನಿಮಗೆ ಲಾಭವೋ ಲಾಭ. ಆದರೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸಿಂಹ ರಾಶಿಯವರಿಗೆ ನಾಲ್ಕು ದಿನ ಸೂಪರಾಗಿದೆ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಅಧಿಕಾರ ಪ್ರಾಪ್ತಿ. ಅವರು 20ನೇ ತಾರೀಕು ಸಿದ್ದರಾಮಯ್ಯನವರಿಗೆ ಅಧಿಕಾರ ಪ್ರಾಪ್ತಿ ಆಯ್ತಲ್ವಾ, ಹಾಗೆ ನಿಮಗೂ ಕೂಡ ಅಧಿಕಾರ ಪ್ರಾಪ್ತಿ, ಸೇವೆಯಲ್ಲಿ ಬಡ್ತಿ, ಪ್ರಮೋಷನ್ ಆಗುತ್ತೆ. ಅದು ಸಿದ್ದರಾಮಯ್ಯನವ್ರಿಗೆ ಅಧಿಕಾರ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ವಿಚಾರ ಎಲೆಕ್ಷನ್ಗಿಂತ ಮೊದಲೇ ನಾನು ಹೇಳಿಬಿಟ್ಟಿದ್ದೆ. ಸಿ ಎಂ ಕುರ್ಚಿ ಯಾರ ಪಾಲಿಗೆ, ಹೂ ವಿಲ್ ಬಿ ದ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಅನ್ನುವಂಥ ವಿಚಾರ ನಾಲ್ಕು ಜನ ಜಾತಕ. ಎಚ್ ಡಿ ಕುಮಾರಸ್ವಾಮಿ, ಬಸವರಾಜ ಬೊಮ್ಮಾಯಿ ಅವಾಗ ಮುಖ್ಯಮಂತ್ರಿಗಳು, ಆಮೇಲೆ ಡಿ ಕೆ ಶಿವಕುಮಾರ್, ಇವರೆಲ್ಲ ಜಾತಕ ನೋಡಿ ಅನೇಕ ರಾಜಯೋಗಗಳು ಸಿದ್ದರಾಮಯ್ಯವರಿಗಿದೆ, ಅವರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಈಗಲೂ ಕೂಡ ವಿಡಿಯೋ ನೋಡ್ಬೋದು, ನೀವು ಹೇಳಿದ್ರಾ ಅಂತ ಯಾರು ನಾವು ಸುಳ್ಳು ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನೀವು ನಮ್ಮ ಚಾನಲಲ್ಲಿ ಹೋಗಿ ಯಾವ ಡೇಟಲ್ಲಿ ಅಪ್ಡೇಟ್ ಆಗಿದೆ ಯೂಟ್ಯೂಬಲ್ಲಿ, ಯಾವಾಗ ಹೇಳಿದ್ದೀನಿ, ಚುನಾವಣಾ ಪೂರ್ವನೇ ಎಷ್ಟು ದಿನ ಮುಂಚೆ ಹೇಳಿದ್ದೀನಿ, ಎಲ್ಲ ನಿಮಗೆ ಡೇಟಾ ಸಿಗುತ್ತೆ. ಅಧಿಕಾರ ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ಆರೋಗ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ, ವಿವಾಹ ಭಾಗ್ಯ. ಯಾವಾಗಲೂ ಕೂಡ ವಿವಾಹ ಭಾಗ್ಯ ಅಂದಾಗ ಬರೀ ಸಾಲಾವಳಿ ನೋಡಬಾರ್ದು, ಇಬ್ಬರ ಜಾತಕವನ್ನು ಮ್ಯಾಚಿಂಗ್ ಆಫ್ ದ ಹಾರೋಸ್ಕೋಪ್ ಮಾಡಿಸಿ. ಯಾಕೆಂದರೆ ಇದು ಸೆಕೆಂಡ್ ಆಫ್ ಯುವರ್ ಲೈಫ್, ನಿಮ್ಮದು ಇದು ಎರಡನೇ ಭಾಗ. ಅದಕ್ಕೆ ನಿಮಗೆ ಒಳ್ಳೆ ಸಂಗಾತಿಯನ್ನು ಮದುವೆ ಆಗಬೇಕಾದ ಎಷ್ಟೇ ಶ್ರೀಮಂತ ಇದ್ದರೂ ಕೂಡ ಅಯ್ಯೋ ಗುರುಜಿ ಹತ್ರ ಹೋಗಿದ ತಕ್ಷಣ ಬೇಡ ಅಂದ್ಬಿಡ್ತಾರೆ ಅಂತ ಹೆದರ್ಕೋಬೇಡಿ. ಕೆಲವೊಂದು ಪರಿಹಾರಗಳು ಮಾಡಿದಾಗ ವಿವಾಹ ಆಗೋಕ್ಕೆ ಸಾಧ್ಯ ಆಗಿದೆ. ವಿವಾಹ ಆಗಿ ಕೂಡ ಕಷ್ಟ ಅನುಭವಿಸ್ತಿರುವಂಥವ್ರು ಜಾತಕವನ್ನು ತೋರಿಸ್ಬೋದು. ಆದಾಯದಲ್ಲಿ ಏರಿಕೆ ಆಗುತ್ತೆ, ನಾನೇ ಕೂತು ಪರಿಹಾರ ಮಾಡಿಕೊಡ್ತೀನಿ. ಇನ್ನು ವಾರದ ಕೊನೆಯ ಮೂರು ದಿನಗಳು ಶುಕ್ರವಾರ, ಶನಿವಾರ, ಭಾನುವಾರ ಬೇಡ. ಸ್ತ್ರೀಯಿಂದ ಅಧಿಕ ಖರ್ಚು, ಟೈಮ್ ಚೆನ್ನಾಗಿರಲ್ಲ, ಕೋಪ ಮಾಡ್ಕೋಬೇಡಿ. ಶೀಘ್ರ ಕೋಪ, ಒಂದೊಂದ್ಸಲ ಕೋಪ ಮಾಡ್ಕೋಬಾರ್ದು ಅಂದ್ರೂ ಸಿಟ್ಟು ಬಂದ್ಬಿಡುತ್ತೆ. ಅದರಿಂದ ಏನಾಗುತ್ತೆ, ಎಲ್ಲ ಕೆಲಸ ಕೆಟ್ಟೋಗುತ್ತೆ, ಬೇಸರ ಆಗುತ್ತೆ. ಭಾಳ ಎಚ್ಚರಿಕೆಯನ್ನು ತಗೊಳ್ಳಿ ಅಂತ ಹೇಳ್ತಾ, ಇನ್ನು ರಾಶಿಚಕ್ರದಲ್ಲಿ ಆರನೇ ರಾಶಿಗೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕಾಯ್ತಾ ಇದ್ದೀರಲ್ವಾ ಗುರುಜಿ ಏನು ಹೇಳ್ತಾರೆ ಈ ವಾರ ಭವಿಷ್ಯ ಅಂತ. ಕನ್ಯಾ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. 21 ಮೇ 2023 ಇಂದ 27 ಮೇ 2023 ಕನ್ಯಾ ರಾಶಿ ಭವಿಷ್ಯ. ಕನ್ಯಾ ರಾಶಿಗೆ ಅಧಿಪತಿ ಯಾರು? ಬುಧ. ನಿಮಗೆ ಧನಾಧಿಪತಿ ಯಾರು? ಶುಕ್ರ. ನಿಮಗೆ ಧನ ಬೇಕು ಅಂದರೆ ಏನು ಮಾಡಬೇಕು? ಶುಕ್ರನನ್ನು ಆಕ್ಟಿವೇಟ್ ಮಾಡಬೇಕು. ಬುಧನಿಗೆ ಯಾವಾಗಲೂ ಕೂಡ ಶುಕ್ರ ಮಿತ್ರ ಗ್ರಹ. ಶುಕ್ರ ಎಲ್ಲಿದ್ದಾನೆ? ದಶಮದಲ್ಲಿ. ಯಾರ ಜೊತೆಗಿದ್ದಾನೆ?
मूरने मनेधिपति जो हे मन अरे वार कन्या राशियों एफर्ट उद्योग एफर्ट हाकु नान यारो नानु सब्जेक्ट यो साफ्टवेर इंजीनियर अंदी आगदे नानु स्किल्ड यो प्रोग्रामिंग स्किल्ड नान इंटेलिजेंट अम पर्फार्मेंस वार तोरस्ती तोरसोद्री निम्हे धन लाभ आगते याके सूम्सने कंपनी संबल जास्ती को स्किल्ड लेबर स्किल्ड मैनेजर स्किल्ड सॉफ्टवेयर इंजीनियर अल्लू स्किल एो सल निम्हे स्किल कूड़ा अब तोरके तोरसके बिड़ो जन तुणीता निम्ब पर्फार्मेन्स निम्गिवंत नॉलेज अदान मंगल ग्रह हे मन शुक्र कूड़ा अल संचार आतीम स्किल नोड़ संबल जास्ती आगते गुरुजी नन 20% जास्ती आगता 30% जास्ती आगता 40% जास्ती आगता के साफ्टवेयर कंपनी 30-20-30% जास्ती मार संबल अब निम्ब जातकवन तोर्स नहीं फारीन अंतरली जातक तोरसते नोड़बिटू हेल्ती इन भानुवार सोमवार अनारोग्य यदे नो होटे तुंद्रे वारदली भानुवार सोमवार अस्ट चेन मक्कल जोते विवाद मक्कल जोते विवाद माड्कोबेडि केलवरु हिंदिन जन्मद कर्म अनुसार मक्कलुगळु ओळ्ळे मक्कळु हुट्टदे इद्दागलू कूड तंदे तायिगे तुंबा कष्ट भानुवार सोमवार बिट्रे इन मंगळवार बुधवार गुरुवार शुक्रवार शनिवार सूपर आगिर्तीर ನಿಮ್ಮ ಆದಾಯದಲ್ಲಿ ಏರಿಕೆ ಆಗುತ್ತೆ ವಿವಾಹ ಭಾಗ್ಯ ಉಂಟಾಗುತ್ತೆ ವಿವಾಹ ಭಾಗ್ಯ ಅಂತ ನಾನು ಯಾವಾಗಲೂ ಕೂಡ ಹೇಳ್ತೀನಿ ಬರಿ ಮ್ಯಾಚಿಂಗ್ ಮಾಡಿಸಬಾರದು ಇಬ್ಬರ ಜಾತಕವನ್ನ ತೋರಿಸಿ ಪರಿಹಾರ ಮಾಡ್ಕೋಬೇಕು ಶ್ರೀಮಂತ ಹುಡುಗನ ಲವ್ ಮಾಡ್ತಾ ಇದೀನಿ ಗುರುಜಿ ವರ ನಮ್ಮ ತಂದೆ ತಾಯಿಗೆ ಒಪ್ಪಿಕೊಂಡಿದ್ದಾರೆ ನಾನು ಮದುವೆ ಆಗಲ್ಲ ಒಂದಸಲ ಜಾತಕ ತೋರಿಸಿ ಜಾತಕ ತೋರಿಸಿದಾಗ ನಾನು ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ ಏನಾದರೂ ದೋಷಗಳಿದ್ರೆ ಪರಿಹಾರ ಮಾಡ್ಕೊಂಡು ಮಾಡ್ಕೊಳ್ಳಿ ಯಾಕಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೊಂತೀರಾ ಹಣ ಬರುತ್ತೆ ಲಕ್ಷ್ಮಿ ಒಂದೇ ಕಡೆ ಇರಲ್ಲ ಹೋಗ್ತಾ ಇರುತ್ತೆ ಆದ್ರೆ ಸಂಸಾರ ಕೆಟ್ಟೋದ್ರೆ ತುಂಬಾ ಕಷ್ಟ ನಿಮಗೆ ಸಿಗುವಂತ ವಧು ಹೊಂದಿಕೊಂಡು ಹೋಗಲಿಲ್ಲ ಅಂದ್ರೂ ಕೂಡ ಇವೆಲ್ಲ ಮದುವೆ ಎಲ್ಲ ಬೇಕಾದರೂ ಮಾಡ್ಕೊಬಹುದು ಸೆಪರೇಷನ್ ಆಗಬೇಕಾದ್ರೆ ಕೋರ್ಟ್ಗೆ ಹೋಗಬೇಕು ಅದು ಜ್ಞಾಪಕ ಇರಲಿ ಆದಾಯದಲ್ಲಿ ಏರಿಕೆ ಆಗುತ್ತೆ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ ಬಡ್ತಿ ಮತ್ತೆ ಬಹುಮಾನ ಇವೆಲ್ಲ ಸಿಗುತ್ತೆ ಕನ್ಯಾ ರಾಶಿಯವರಿಗೆ ವಾರ 5 ದಿನ ಸೂಪರ್ ಭಾನುವಾರ ಸೋಮವಾರ ಬಿಟ್ರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ತುಂಬಾ ಚೆನ್ನಾಗಿದೆ ಜಾತಕ ಇನ್ನ ರಾಶಿ ಚಕ್ರದಲ್ಲಿ 7ನೇ ರಾಶಿಗೆ ತುಲಾ ರಾಶಿ ತುಲಾ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ 21 May 2023 ತುಲಾ ರಾಶಿ ಭವಿಷ್ಯ ತುಲಾ ರಾಶಿಯ ಅಧಿಪತಿ ಯಾರು ಶುಕ್ರ ನೀವು ತುಲಾ ಲಗ್ನ ಆಗಿದ್ರೆ ಯಾರು ಅಧಿಪತಿ ಶುಕ್ರ ಶುಕ್ರ ಇಲ್ಲಿ ಸಂಚಾರ ಆಗ್ತಿದಾನೆ ಭಾಗ್ಯಸ್ಥಾನದಲ್ಲಿ ನಿಮ್ಮ ಭಾಗ್ಯಸ್ಥಾನದಲ್ಲಿ ಯಾರ ಜೊತೆಗೆ ಸಂಚಾರ ಆಗ್ತಿದಾನೆ ದ್ವಿತೀಯ ಅಧಿಪತಿ ಜೊತೆಗೆ ನೀವು ಕುಟುಂಬ ಸಮೇತ ಟ್ರಾವೆಲ್ ಮಾಡ್ತೀರಾ ಕುಟುಂಬ ಸಮೇತ ವಿದೇಶಕ್ಕೆ ಹೋಗುವ ಯೋಗ ಕುಟುಂಬ ಸಮೇತ ತೀರ್ಥಕ್ಷೇತ್ರಗಳ ಮಾಡುವಂತ ಯೋಗ ಕೆಲವರು ತೀರ್ಥಕ್ಷೇತ್ರಗಳಿಗೆ ದರ್ಶನ ಮಾಡಿಸುವಂತ ಟೂರಿಸಂ ಮಾಡ್ತಿರೋ ಟೂರ್ಸ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಏನೋ ಅಂತೀರ ಅಲ್ವಾ ನೀವು ಅಂತವರಿಗೆ ಒಳ್ಳೆ ಧನ ಲಾಭ ಯಾರಿಂದ ಧನ ಬರುತ್ತೆ ನಿಮಗೆ ಯಾಕೆಂದ್ರೆ ಕುಜ ಮತ್ತೆ ಬುಧ ರಾಶಿ ಪರಿವರ್ತನೆ ತಂದೆಯಿಂದ ಧನ ಪಿತ್ರಾರ್ಜಿತ ಆಸ್ತಿಯಿಂದ ದುಡ್ಡು ನಾಲ್ಕನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿ ಸಂಚಾರ ರಾಜಯೋಗ ತುಲಾ ರಾಶಿಯಲ್ಲಿ ಈ ವಾರ ಹಾಗಾದರೆ ಈ ವಾರ ಎಷ್ಟು ದಿನ ಶುಭ ಎಷ್ಟು ದಿನ ಅಶುಭ ಗುರುಜಿ ಹೇಳಿ ಎಂದಾಗ
ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ನಾಲ್ಕು ದಿನ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ನಾಲ್ಕು ದಿನ ಎಚ್ಚರ ಅಜೀರ್ಣ ಆಗ್ಬೋದು ಈ ಪ್ರಪಂಚದಲ್ಲಿ ಬೇಕಾದಂಗೆ ಚೆನ್ನಾಗಿ ತಿನ್ನೋಕೆ ಎಲ್ಲ ಸಿಗುತ್ತೆ ಅದೇ ಕರಗಿಸ್ಕೊಳ್ಳೋ ಶಕ್ತಿ ಇರಬೇಕು ಅಲ್ವಾ ಹಳೆಯ ಆಹಾರ ತಿನ್ನಬಾರ್ದು ಫ್ರಿಜ್ಜಲ್ಲಿರೋ ಆಹಾರ ತಿನ್ನಬಾರ್ದು ನೀವು ಯಾವ ಜಾಗದಲ್ಲಿ ಇರ್ತೀರೋ ಆ ಸ್ಥಳೀಯ ಆಹಾರವನ್ನು ತಿನ್ನಿ ಅನಾರೋಗ್ಯ ಉಂಟಾಗುವಂಥದ್ದು ಪೈಲ್ಸ್ ರೋಗ ಇರೋರು ಭಾಳ ಎಚ್ಚರಿಕೆಯನ್ನು ವಹಿಸಿ ಊಟ ಆದಮೇಲೆ ಮಜ್ಜಿಗೆ ಕುಡೀರಿ ನಿಮ್ಮ ಸಂಗಾತಿಯ ಜೊತೆ ವಿವಾದ ಆಗ್ಬೋದು ಸಂಗಾತಿ ಅಂದಾಗ ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಜೊತೆ ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯ ಜೊತೆ ಆತಂಕ ಹೆಚ್ಚಾಗ್ಬೋದು ಗೌರವ ನಷ್ಟ ಆಗುವ ಸಾಧ್ಯತೆ ಇರುತ್ತೆ ಆದರೆ ವಾರದ ಕೊನೆ ಮೂರು ದಿನಗಳು ಸೂಪರಾಗಿರ್ತೀರ ಗುರುವಾರ ಶುಕ್ರವಾರ ಶನಿವಾರ ಧೈರ್ಯ ಧೈರ್ಯ ವಸತೆ ಲಕ್ಷ್ಮೀ ಧೈರ್ಯ ಇದ್ದಾಗ ಏನಾಗುತ್ತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ತಾಯಿ ಅನುಗ್ರಹ ಆಗುತ್ತೆ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ತುಲಾರಾಶಿಯವರಿಗೆ ಶುಕ್ರಾಧಿಪತಿ ಶುಕ್ರನಿಗೆ ಅಧಿದೇವತೆ ಮಹಾಲಕ್ಷ್ಮಿ ನಿಮಗೆ ಧೈರ್ಯ ಇತ್ತು ಅಂದರೆ ಈ ವಾರ ಸೂಪರಾಗಿ ಬಿಸ್ನೆಸ್ ಮಾಡ್ತೀರಾ ದುಡ್ಡು ಮಾಡ್ತೀರಾ ವಾರದ ಕೊನೆ ಮೂರು ದಿನಗಳು ಸಂತೋಷವಾಗಿರ್ತೀರಾ ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ವಿಯಾಗುತ್ತೆ ಕೆಲವರಿಗೆ ಪ್ರಮೋಷನ್ ಕೂಡ ಆಗುತ್ತೆ ಇನ್ನು ರಾಶಿಚಕ್ರದಲ್ಲಿ ಎಂಟನೇ ರಾಶಿಗೆ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ 21 ಮೇ 2023 27 ಮೇ 2023 ವಾರ ಭವಿಷ್ಯ ಕಾರ್ಯಕ್ರಮ ವೃಶ್ಚಿಕ ರಾಶಿಯವರು ಕಾಯ್ತಾ ಇದ್ದೀರಲ್ವಾ ನನಗೆ ಏನು ಭವಿಷ್ಯ ಹೇಳ್ತಾರೆ ಈ ವಾರ ನಮ್ದು ಹೇಗಿದೆ ಟೈಮು ಅಂತ ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಗ್ರಹ ನಿಮಗೆ ದ್ವಿತೀಯಾಧಿಪತಿ ಗುರುಗ್ರಹ ಧನ ಆಮೇಲೆ ನಿಮಗೆ ಸುಖಾಧಿಪತಿ ಶನಿ ಮಹಾತ್ಮ ಅಂದರೆ ನಾಲ್ಕನೇ ಅಧಿಪತಿ ನಾಲ್ಕನೇ ಮನೆಯಲ್ಲೇ ಸಂಚಾರ ಆಗ್ತಿರೋದ್ರಿಂದ ಕೆಲವರು ಕೃಷಿ ಭೂಮಿ ಜಮೀನು ಕೊಂಡ್ಕೊಳ್ಳುವಂಥದ್ದು ಹಳೆ ಮನೆಯೇ ಏನೋ ರಿನೋವೇಷನ್ ಮಾಡುವಂಥದ್ದು ಅಥವಾ ಹಳೆ ಮನೆಯನ್ನೇ ಕೊಂಡ್ಕೊಳ್ಳುವಂಥದ್ದು ಕೆಲವರು ಹಳೆ ವಾಹನಗಳನ್ನ ಕೊಂಡ್ಕೊಳ್ಳುವಂಥದ್ದು ಅದನ್ನೇ ನೀವು ಓಲಾ ಊಬರ್ಗೆ ಲಿಂಕ್ ಮಾಡುವಂಥದ್ದು ಈ ಥರದೆಲ್ಲ ಯೋಗ ಈ ವಾರದಲ್ಲಿ ಇದೆ ಆದರೆ ಗುರು ದ್ವಿತೀಯಾಧಿಪತಿ ಗುರು ಆರನೇ ಮನೆಯಲ್ಲಿ ಸಂಚಾರ ರಾಹುವಿನ ಜೊತೆ ಬುಧನ ಜೊತೆಗೆ ಅಂದಾಗ ಬುಧ ಎಷ್ಟನೇ ಮನೆ ಅಧಿಪತಿ ಅಷ್ಟಮಾಧಿಪತಿ ಆರನೇ ಮನೆಯಲ್ಲಿ ಸಂಚಾರ ಅಂದರೆ ವಿಪರೀತ ರಾಜಯೋಗ ಹೇಗೆ ಬರುತ್ತೆ ಕಷ್ಟದಿಂದ ಫಲ ವಿಪರೀತ ರಾಜಯೋಗ ನೀವು ಕಷ್ಟಪಡಬೇಕು ಇಲ್ಲಾಂದರೆ ದುಡ್ಡೆಲ್ಲ ಬರೀ ಕೆಲಸಕ್ಕೆ ಸರ್ವೀಸ್ಗೆ ಅವರಿವ್ರಿಗೆ ದುಡ್ಡು ಕೊಟ್ಟರೆ ಮಾತ್ರ ಯಾವುದೋ ಕಾಂಟ್ರಾಕ್ಟರ್ ಆಗಿರ್ತೀರ ದುಡ್ಡು ಕೊಟ್ಟರೆ ಮಾತ್ರ ನಿಮ್ಮ ಕೆಲಸಗಳಾಗೋದು ಈಗ ವೃಶ್ಚಿಕ ರಾಶಿಯವರಿಗೆ ಭಾನುವಾರ ಸೋಮವಾರ ಹೇಗಿದೆ ಉತ್ತಮವಾದ ಆಹಾರ ತಿಂತೀರಿ ಸೂಪರಾಗಿದೆ ಉತ್ತಮವಾದ ವಸ್ತ್ರ ಹೊಸ ಹೊಸ ಬಟ್ಟೆಗಳು ಹಾಕ್ತೀರಿ ವೃತ್ತಿಯಲ್ಲಿ ಲಾಭ ಆಗುತ್ತೆ ಪ್ರಮೋಷನ್ ಆಗುತ್ತೆ ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ ಆದರೆ ವೃಶ್ಚಿಕ ರಾಶಿಯವರು ಈ ವಾರ 5 ದಿನ ಎಚ್ಚರವಾಗಿರಬೇಕು ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಆಪಾದನೆಗಳು ಬರುವ ಸಾಧ್ಯತೆ ಬೇಜಾರಾಗುತ್ತಲ್ವ ಯಾರೋ ತಪ್ಪು ಮಾಡಿರ್ತಾರೆ ನಮ್ಮ ಮೇಲೇನು ಆಪಾದನೆ ಬಂದರೆ ಚೆನ್ನಾಗಿರಲ್ಲ ಕೋಪ ಆಗೋದು ಕೋಪ ಬರೋದು ಕಲಹ ಆಗೋದು ಅನಾರೋಗ್ಯ ಉಂಟಾಗುವಂಥದ್ದು ಅದಕ್ಕೆ ಭಾಳ ಎಚ್ಚರಿಕೆಯನ್ನು ವಹಿಸಿ ಇನ್ನು ರಾಶಿಚಕ್ರದಲ್ಲಿ 9ನೇ ರಾಶಿಯೇ ಧನಸ್ಸು ರಾಶಿ ಧನಸ್ಸು ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ 21 ಮೇ 2023 27 ಮೇ 2023 ವಾರ ಭವಿಷ್ಯ ಕಾರ್ಯಕ್ರಮ ಗುರುಜಿ ಈಗ ಧನಸ್ಸು ರಾಶಿನಂದು ಧನಸ್ಸು ರಾಶಿ ಅಂದರೆ ಯಾರು ಮಕ ನಕ್ಷತ್ರ ಪುಬ್ಬ ನಕ್ಷತ್ರ ಅಲ್ಲ ಮೂಲ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ನಮ್ಮ ಧನಸ್ಸು ರಾಶಿ ಗುರುಜಿ 7:30 ಮುಗೀತು ಗುರುಬಲ ಬಂತು ಅಂತೀರ ಆದರೂ ನಮ್ಮ ಕಷ್ಟ ತಪ್ಪಿಲ್ಲ ಯಾಕೆ ಕಷ್ಟ ತಪ್ಪಿಲ್ಲ ಗುರುಗೆ ಬಲ ಇಲ್ಲ ಅಲ್ವಾ ಗುರು ಏನಾಗಿದ್ದಾನೆ ರಾಹುವಿನ ಜೊತೆ ಅದು ಮೇಷರಾಶಿಯಲ್ಲಿ ರಾಹು ತುಂಬ ಪ್ರಬಲ ಗುರು ವಕ್ರಿಯಾದಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಗುರುಬಲ ಇದ್ದರೂ ಕೂಡ ಮಾನಸಿಕವಾಗಿ ಒತ್ತಡ ನೆಮ್ಮದಿ ಇಲ್ಲದೆ ಇರುವಂಥ ಜೀವನ ಹೌದಾ ಅಲ್ವೋ 4ನೇ ಮನೆ ಅಧಿಪತಿ
ಸುಖ ಸ್ಥಾನಾಧಿಪತಿ ಕುರು ಪಂಚಮದಲ್ಲಿ ಸಂಚಾರ ರಾಹುವಿನ ಯುತ್ತಿತಿ ಅವಾಗ ಏನಾಗುತ್ತೆ ಸುಖ ಇದ್ದಂಗೆ ಆಗಿರುತ್ತೆ ಆದರೆ ಶನಿ ಮಹಾತ್ಮ ಶನಿ ಬಲ ಇದೆ ಶನಿ ಮಹಾತ್ಮ ಗುರು ಮತ್ತು ರಾಹುವನ್ನು ನೋಡ್ತಾನೆ ಶನಿ ಬಲ ಇದ್ದರೂ ಕೂಡ ಗುರುಬಲ ಇದ್ದರೂ ದೇವರು ಗುರುಬಲ ಕೊಟ್ಟಿದ್ರೂ ಕೂಡ ಇಲ್ಲದೇ ಇರುವಂತಹ ಪರಿಸ್ಥಿತಿ ಧನುಸು ರಾಶಿಯವರಿಗೆ ಇದೆ ಹಾಗಾದರೆ ಈ ವಾರದಲ್ಲಿ ಎಷ್ಟು ದಿನ ಶುಭ ಎಷ್ಟು ದಿನ ಅಶುಭ ಅಂದಾಗ ನಾಲ್ಕು ದಿನ ಸೂಪರಾಗಿರ್ತೀರ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಶತ್ರುಗಳನ್ನು ಸೋಲಿಸ್ತೀರಿ ವ್ಯಾಧಿಗಳು ನಿವಾರಣೆಯಾಗುತ್ತೆ ಹೊಸ ಸ್ನೇಹ ಆರಂಭ ಆಗುತ್ತೆ ಗೃಹದಲ್ಲಿ ಶಾಂತಿಯ ವಾತಾವರಣ ಇರುತ್ತೆ ಇನ್ನು ಧನುಸು ರಾಶಿಯವರಿಗೆ ವಾರದ ಕೊನೆಯ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಎಚ್ಚರ ಅಜೀರ್ಣ ಆಗೋದು ಒಂದೊಂದ್ಸಲ ಕೆಲವರಿಗೆ ಫುಡ್ ಪಾಯ್ಸನ್ ಆಗಿಬಿಡುತ್ತೆ ಪೈನ್ಸ್ ಆಗೋದು ಉದ್ವೇಗ ಕಲಹಗಳು ಕೋಪ ಖರ್ಚು ಜಾಸ್ತಿ ಆಗುವ ಸಾಧ್ಯತೆಗಳು ಇರುತ್ತೆ ಇನ್ನು ರಾಶಿಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ ಮಕರ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ 21 ಮೇ 2023 27 ಮೇ 2023 ವಾರ ಭವಿಷ್ಯ ಕಾರ್ಯಕ್ರಮ ಭಾನುವಾರ ಸೋಮವಾರ ವಾಯು ಪ್ರಕೋಪ ಗ್ಯಾಸ್ಟಿಕ್ ಜಾಸ್ತಿ ಆಗೋದು ಅಜೀರ್ಣ ಆಗೋದು ಪ್ರಯಾಣಗಳಲ್ಲಿ ಎಚ್ಚರ ವಹಿಸಿ ಅಪಮಾನಗಳಾಗುವಂಥದ್ದು ಭಾನುವಾರ ಸೋಮವಾರ ಮಕರ ರಾಶಿಯವರಿಗೆ ಚೆನ್ನಾಗಿರಲ್ಲ ಹಾಗಾದರೆ ಈ ವಾರ ಹೇಗಿರುತ್ತೆ ಮಕರ ರಾಶಿಯವರಿಗೆ ಅಂತ ನೀವು ಕೇಳಿದಾಗ ಮಕರ ರಾಶಿಗೆ ದ್ವಿತೀಯಾಧಿಪತಿ ಯಾರು ಧನಾಧಿಪತಿ ಧನಸ್ಥಾನದಲ್ಲೇ ಇದ್ದಾನೆ ಯಾವುದರಿಂದ ನೋಡ್ತಾ ಇದ್ದಾನೆ ನಾಲ್ಕನೇ ಮನೆ ತಾಯಿಯಿಂದ ದುಡ್ಡು ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತಾನೆ ಅದು ವಾಹನಗಳಿಂದ ದುಡ್ಡು ನಿಮ್ಮ ಮನೆ ಬಾಡಿಗೆಗಳಿಂದ ದುಡ್ಡು ಈ ಥರ ಎಲ್ಲ ಆಗುತ್ತೆ ಆದರೆ ಈ ವಾರ 5 ದಿನ ಸೂಪರ್ ಆಗಿರ್ತೀರ ಮಕರ ರಾಶಿಯವರು ಹೆಸರು ಖ್ಯಾತಿ ಶಾಂತಿಯುತ ಗೃಹ ಜೀವನ ರಾಜಕಾರಣಿಗಳಿಗೆ ಏನು ಬೇಕು ಜನಪ್ರಿಯರಾಗಬೇಕು ಸೆಲೆಬ್ರಿಟಿಗಳಿಗೆ ಹೆಸರು ಖ್ಯಾತಿ ಪಡೆಯಬೇಕು ಇದೆಲ್ಲ ಆಗುತ್ತೆ ಬಡ್ತಿ ಸಿಗುತ್ತೆ ವೃತ್ತಿಯಲ್ಲಿ ಲಾಭ ಆಗುತ್ತೆ ಇನ್ನು ರಾಶಿಚಕ್ರದಲ್ಲಿ 11ನೇ ರಾಶಿಗೆ ಕುಂಭರಾಶಿ ಕುಂಭರಾಶಿಯವರು ಕಾಯ್ತಾ ಇದ್ದೀರಲ್ವಾ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ 21 ಮೇ 2023 27 ಮೇ 2023 ವಾರ ಭವಿಷ್ಯ ಕಾರ್ಯಕ್ರಮ ಕುಂಭರಾಶಿಯವರಿಗೆ ಕುಂಭರಾಶಿಯ ಅಧಿಪತಿ ಶನಿ ಮಹಾತ್ಮ ಕುಂಭರಾಶಿಗೆ 4ನೇ ಮನೆ ಅಧಿಪತಿ ಯಾರು ಸುಖ ಕೊಡುವಂಥವನು ಶುಕ್ರಗ್ರಹ ಶುಕ್ರ ಯೋಗಕಾರಕ ಶುಕ್ರ ಎಷ್ಟನೇ ಮನೆ ಸಂಚಾರ ಆಗ್ತಿದ್ದಾನೆ ಪಂಚಮದಲ್ಲಿ ಸಂಚಾರ 4ನೇ ಮನೆ ಅಧಿಪತಿ ಪಂಚಮದಲ್ಲಿ ಅಂದಾಗ ನಿಮಗೆ ಕುಂಭರಾಶಿಯವರಿಗೆ ರಾಜಯೋಗ 4ನೇ ಮನೆ ಅಂದರೆ ಕೇಂದ್ರ ಸ್ಥಾನ ಪಂಚಮ ಅಂದರೆ ತ್ರಿಕೋನ ಸ್ಥಾನ ಈ ವಾರ ಹಾಗಾದರೆ ಕುಂಭರಾಶಿಯವರಿಗೆ 4ನೇ ಮನೆ ಅಧಿಪತಿ 4ನೇ ಮನೆ ಅಂದರೆ ಸುಖ ನಿಮಗೆ ಸುಖ ಯಾವುದರಿಂದ ಸಿಗುತ್ತೆ ನಿಮ್ಮ ಬುದ್ಧಿಯಿಂದ ನಿಮ್ಮ ಬುದ್ಧಿ ಇರೋದರಲ್ಲಿ ನೆಮ್ಮದಿಯಾಗಿರಬೇಕು ನಾನು ಸಂತೋಷವಾಗಿರಬೇಕು ಅಂತ ಯೋಚನೆ ಮಾಡಿದಾಗ ನಿಮಗೆ ಸುಖ ಯಾರಿಂದ ಸಿಗುತ್ತೆ ನೀವು ಯಾರನ್ನ ಪ್ರೀತಿಸ್ತೀರಿ ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಿಂದ ನಿಮಗೆ ಸುಖ ಮಕ್ಕಳು ನಿಮ್ಮ ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಮ ತಂದೆ ತಾಯಿ ಖುಷಿ ಅಲ್ವಾ ಮಕ್ಕಳು ಸಾಧನೆ ಮಾಡಿದ್ರೆ ಖುಷಿ ಅಲ್ವಾ ಅದರಿಂದ ನಿಮಗೆ ಸುಖ ಪ್ರಾಪ್ತಿಯಾಗುತ್ತೆ ಇನ್ನು ಕೆಲವರಿಗೆ 10ನೇ ಮನೆ ಅಧಿಪತಿಯ ಸಂಬಂಧ ಮಂಗಳ ಗ್ರಹ ಕೂಡ ಅಲ್ಲೇ ಇರೋದ್ರಿಂದ ಉದ್ಯೋಗ ವ್ಯವಹಾರ ಅದರಲ್ಲೂ ಕೂಡ ಸ್ತ್ರೀಯರು ಉದ್ಯೋಗದಲ್ಲಿ ಸಹಾಯ ಮಾಡೋದ್ರಿಂದ ಸುಖ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ ಹಾಗಾದರೆ ಕುಂಭರಾಶಿಯವರಿಗೆ ಸಾಡೆ ಸಾಧ್ಯ ನಡೀತಾ ಇದೆ ಅದು ಜನ್ಮ ಶನಿ ಗುರು ಬೇರೆ ಗುರುಬಲ ಇಲ್ಲ ಹಾಗಾದರೆ ಹೇಗಿದೆ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ವಾರದಲ್ಲಿ 4 ದಿನ ಎಚ್ಚರ ವಾಹನಗಳಿಂದ ತೊಂದರೆ ಆಗ್ಬೋದು ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ಬೋದು ಮಕ್ಕಳಿಗೆ ಅನಾರೋಗ್ಯ ಆಗಿಬಿಟ್ರೆ ಇವಾಗಿರೋ ಮಕ್ಕಳೇ ಒಬ್ಬರು ಇಬ್ಬರು ನಮಗೆ ಕೆಲಸ ಮಾಡೋಕ್ಕಾಗಲ್ಲ ಎರಡೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಪರ್ಸ್ನಲ್ ಲೈಫ್ ಪ್ರೊಫೆಷ್ನಲ್ ಲೈಫ್ ಕೋಪ ಬೇಡ ವಿವಾದ ಆಗ್ಬೋದು ಧನನಷ್ಟ ಆಗುವ ಸಾಧ್ಯತೆ ಇರುತ್ತೆ ಫೈನಾನ್ಷಿಯಲ್ ಮ್ಯಾಟ್ರಲ್ಲಿ ಅಟೆನ್ಷನ್ ಇಟ್ಕೊಳ್ಳಿ ಕೆಲವರಿಗೆ ಅಜೀರ್ಣ ಆಗಿಬಿಡುತ್ತೆ ಕೆಲವರು ಗರ್ಭಿಣಿಯಾಗಿದ್ದರೆ ಗರ್ಭಪಾತವಾಗುವ ಮಿಸ್ ಕ್ಯಾರೇಜ್ ಅಂತೀವಿ ಗರ್ಭಪಾತ ಆಗುವ ಸಾಧ್ಯತೆ ಇರುತ್ತೆ ಅದಕ್ಕೆ ಜಾತಕ ತೋರಿಸಿ ಕೆಲವು ಜಾತಕದಲ್ಲಿ ಗರ್ಭಪಾತ ಕ್ಷೇತ್ರಸ್ಫುಟ ಬೀಜಸ್ಫುಟ ಪುರುಷ ಮತ್ತು ಸ್ತ್ರೀ ಇದು ನೋಡಿದಾಗ
ಮಕ್ಕಳಾಗದೇ ಅದಕ್ಕೆ ಮದುವೆ ಆಗಿರೋ ಮುಂಚೆ ಜಾತಕ ನೋಡಬೇಕು. ಆಗೋದ ಮೇಲೂ ಕೂಡ ಏನು ದೋಷ ಇದೆ ಅಂತ ನೋಡಿ ಪರಿಹಾರ ಮಾಡಬಹುದು. ಇನ್ನು ವಾರದ ಕೊನೆ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ವ್ಯಾಧಿಗಳು ನಿವಾರಣೆ ಆಗುತ್ತೆ, ಶತ್ರುಗಳ ಮೇಲೆ ಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ವಾರದಲ್ಲಿ ಮೂರು ದಿನ ಸೂಪರ್ ಆಗಿರ್ತೀರ. ಇನ್ನು ರಾಶಿಚಕ್ರದಲ್ಲಿ ಹನ್ನೆರಡನೇ ರಾಶಿಗೆ ಮೀನರಾಶಿ. ಗುರುಜಿ ಈಗ ಮೀನರಾಶಿ ಭವಿಷ್ಯ ಹೇಳಿ ನಾವು ಕಾಯ್ತಾ ಇದ್ದೀವಿ ಅಂತೀರ. ವಾರ ಭವಿಷ್ಯ ಕಾರ್ಯಕ್ರಮ ಕೆ ಮೀನರಾಶಿಯವರಿಗೆ ಸ್ವಾಗತ, ಸುಸ್ವಾಗತ. 21 ಮೇ 2023 27 ಮೇ 2023 ಮೀನರಾಶಿ ಭವಿಷ್ಯ. ಮೀನರಾಶಿಯಗೆ ಧನಾಧಿಪತಿ ಯಾರು? ಮಂಗಳ ಗ್ರಹ. ಎಲ್ಲಿಗೆ ಹೋಗ್ಬಿಟ್ಟಿದ್ದಾನೆ? ನಾಲ್ಕನೇ ಮನೆಗೆ ಹೋಗ್ಬಿಟ್ಟಿದ್ದಾನೆ, ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ನಿಮ್ಮದು ಮೀನರಾಶಿ ಅಥವಾ ಮೀನ ಲಗ್ನ ಆಗಿದ್ರೆ ನಿಮಗೆ ದುಡ್ಡು ಯಾವುದರಿಂದ ಬರುತ್ತೆ? ಸ್ತ್ರೀಯಿಂದ. ಯಾಕೆಂದ್ರೆ ಶುಕ್ರನು ಕೂಡ ಅಲ್ಲೇ ಇರೋದ್ರಿಂದ. ಶುಕ್ರ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ. ನಿಮ್ಗೆ ಯಾವುದರಿಂದ ಸುಖ ಪ್ರಾಪ್ತಿಯಾಗುತ್ತೆ? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಪ್ರಾಪ್ತಿ. ನಿಮಗೆ ಧನ ಎರಡನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಹೋದಾಗ ಅಲ್ಲಿ ನಿಮ್ಮಲ್ಲಿ ವಾಹನಗಳಿದ್ದರೆ ವಾಹನಗಳಿಂದ ಧನಪ್ರಾಪ್ತಿ, ಮನೆ ಇದ್ದರೆ ಮನೆಗಳಿಂದ ಧನಪ್ರಾಪ್ತಿ, ನಿಮ್ಮದು ಅಂಗಡಿಗಳಿದ್ದರೆ ಅಂಗಡಿ ಮಳಿಗೆಗಳು ಅದರಿಂದ ನಿಮಗೆ ಧನಪ್ರಾಪ್ತಿ. ನೀವೇ ಎರಡನೇ ಮನೆಯಲ್ಲಿ ಗುರು ಸಂಚಾರ ಅಂದಾಗ ನಿಮಗೆ ನಿಮ್ಮ ಕುಟುಂಬದಲ್ಲಿ ಅನೇಕ ತೊಂದರೆಗಳಿರುತ್ತೆ. ವಾರ ರಾಹು ಬೇರೆ ಅಲ್ಲೇ ಇದ್ದು ಶತ್ರುಗ್ರಹರಾದಂತಹ ಬುಧ ಕೂಡ ಅಲ್ಲೇ ಇರೋದ್ರಿಂದ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತೀರಿ. ಹಾಗಾದರೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಭಾನುವಾರ ಸೋಮವಾರ ಸೂಪರ್ ಆಗಿರ್ತೀರಾ. ನಾವು ಪ್ರಪಂಚದಲ್ಲಿ ಹುಟ್ಟಿದ್ದೀವಿ ಅಂದರೆ ನಮಗೇನು ಬೇಕು? ಜಯ, ಗೆಲುವು, ಸಕ್ಸಸ್. ಒಬ್ಬ ಮನುಷ್ಯ ಸಕ್ಸಸ್ ಆಗ್ತಾ ಇದ್ರೇ ಆ ವ್ಯಕ್ತಿಗೆ ಬೆಲೆ ಇರುತ್ತೆ, ಅಂತ ಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಧೈರ್ಯ, ಧೈರ್ಯೇ ವಸತೇ ಲಕ್ಷ್ಮಿ. ಧೈರ್ಯದಿಂದ ವ್ಯವಹಾರ ಮಾಡಿ ಸಕ್ಸಸ್ ಆಗ್ತೀರಾ. ಸ್ನೇಹಿತರಿಂದ, ಯಾಕಂದ್ರೆ ಧೈರ್ಯ ಲಕ್ಷ್ಮಿ ನೆಲೆಸ್ತಾಳೆ, ಸ್ನೇಹಿತರಿಂದ ಸಹಾಯ ಆಗುತ್ತೆ, ನೆರೆಹೊರೆಯರಿಂದ ನಿಮಗೆ ಸಹಾಯ ಆಗುತ್ತೆ. ಈ ವಾರ ಉತ್ತಮವಾದ ಕೀರ್ತಿ ನಿಮಗೆ ಭಾನುವಾರ ಸೋಮವಾರ ಪ್ರಾಪ್ತಿಯಾಗುತ್ತೆ. ಆದರೆ ಈ ವಾರ ನೀವು ಮೀನರಾಶಿಯವರು 5 ದಿನ ಎಚ್ಚರ. ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಟೈಮ್ ಚೆನ್ನಾಗಿರಲ್ಲ, ನಿದ್ರಾಭಂಗ. ಅದಕ್ಕೆ ಮಲಗಿದಾಗ ಫೋನ್ ಹತ್ರ ಇಟ್ಕೊಬೇಡಿ, ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಇಲ್ಲ ಸೈಲೆಂಟಾಗಿ ಫೋನ್ ಇಟ್ಬಿಟ್ಟು ದೂರ ಇಟ್ಟು ಮಲಗಿ. ಯಾರೋ ಏನೋ ಒಂದು ವಿಚಾರ ಹೇಳಿದ ತಕ್ಷಣ ನಿಮ್ಮ ತಲೆಯಲ್ಲಿ ಹುಳ ಬಿಟ್ಕೊಂಡಾಗ ಏನಾಗುತ್ತೆ? ಮೈಂಡು ಡಿಸ್ಟರ್ಬ್ ಆಗುತ್ತೆ. ಕೆಲವು ಟೈಮಲ್ಲಿ ಮಲಗಕ್ಕೋದ್ರೆ ಇದೇ ಬರಲ್ಲ, ಕೂತಿದ್ರೆ ಇದೇ ಬರುತ್ತೆ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನೋಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಮಕ್ಕಳ ಜೊತೆ ವಿವಾದ ಆಗುವಂಥದ್ದು, ಮಾನಸಿಕವಾಗಿ ಅಸಮತೋಲನ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಟೆನ್ಷನ್ ಪ್ಲೀಸ್. ಈ ವಾರ 5 ದಿನ ಮೀನರಾಶಿಯವರು ಎಚ್ಚರ. ಭಾನುವಾರ ಸೋಮವಾರ ಸೂಪರ್ ಆಗಿರ್ತೀರಾ. ನಾನೀಗ ನಿಮಗೆ ವಾರ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಆಲ್ಗಳನ್ನು ಒತ್ತಿ, ಹಾಗಾದ್ರೆ ಮುಂದೆ ಹಾಕುವ ಲೇಟೆಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲಿದ್ದೀರಾ ಎಲ್ಲ ವೀಡಿಯೋವನ್ನು ಶೇರ್ ಮಾಡೋದನ್ನು ಬರಿಬೇಡಿ. ಪ್ರಿಯ ವೀಕ್ಷಕರೇ, ನಮ್ಮನ್ನೆಲ್ಲ ನಡೆಸುವಂತಹ ಜಾದೂಗಾ ಸೃಷ್ಟಿಕರ್ತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ನಿಮಗೆಲ್ಲ ಅಷ್ಟೈಶ್ವರ್ಯಗಳು ಕೊಟ್ಟು ಮಾನಸಿಕ ನೆಮ್ಮದಿಯನ್ನು ಕೊಟ್ಟು ಸುಖ ಆನಂದ ನಿಮಗೆ ಪ್ರಾಪ್ತಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.